ಚಿತ್ರದುರ್ಗ ತಾಲೂಕಿನ ದಾವಣಗೆರೆ ವಿಶ್ವವಿದ್ಯಾನಿಲಯ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದಲ್ಲಿ ಆಯೋಜಿಸಲಾಗಿದ್ದ ಯುವ ಸೌರಭ ಕಾರ್ಯಕ್ರಮವನ್ನು ಕೇಂದ್ರದ ನಿರ್ದೇಶಕ ಡಾ ಎಚ್ ವಿಶ್ವನಾಥ್ ನಿನ್ನೆ ಉದ್ಘಾಟಿಸಿದರು. ಬಳಿಕ ಡಾ ಎಚ್ ವಿಶ್ವನಾಥ್ ಮಾನಸಿಕ ಒತ್ತಡದಿಂದ ಹೊರಬರುವಲ್ಲಿ ಕಲೆ ಪ್ರಮುಖ ಪಾತ್ರ ವಹಿಸುತ್ತದೆ, ಈ ನೆಲದ ಎಲ್ಲಾ ಕಲಾ ಪ್ರಕಾರಗಳನ್ನು ಉಳಿಸುವ ಕೆಲಸವಾಗಬೇಕಾಗಿದೆ ಎಂದರು. ಆಮೇಲೆ ವೀರಗಾಸೆ ಅಂತಕ್ಕಂಥದ್ದು, ಕಂಸಾಳೆ ಅಂತಕ್ಕಂಥದ್ದು, ದೊಡ್ಡಾಟ, ಸಣ್ಣಾಟ, ಕೃಷ್ಣಭಾರಜಾತ, ಇನ್ನು ಅನೇಕ ಕಲಾ ಪ್ರಕಾರಗಳು ಇವತ್ತಿಗೆ ಕಣ್ಮರೆ ಆಗ್ತಕ್ಕಂಥ ಸಂದರ್ಭ ನಾವು ಯಾವತ್ತೂ ದೂರ ತಳ್ಳಬಾರ್ದು. ಅದಕ್ಕೆ ಸರ್ಕಾರ ಇವತ್ತು ಕನ್ನಡ ಸಂಸ್ಕೃತಿಗೆ ಅನ್ನು ಹುಟ್ಟ ಹಾಕಿ ಕನ್ನಡ ಸಂಸ್ಕೃತಿ ಸಹಾಯಕ ನಿರ್ದೇಶಕರನ್ನಾಗಿ ಮಾಡಿ ಈ ಕಲೆಯನ್ನು, ಈ ನಾಡಿನ ಬದುಕಿನ ಸಂಸ್ಕೃತಿಯ ನೆಲದ ಕಲೆಯನ್ನು ಉಳಿಸಲಿಕ್ಕೆ ಸರ್ಕಾರ ನಿರಂತರತೆಯನ್ನು ಕೆಲಸ ಮಾಡ್ತಿದೆ. ಆಕೆ ಕರ್ನಾಟಕ ಸಂಗೀತ ಆಗಿರ್ಬೋದು. ನೆಹರು ಯುವ ಕೇಂದ್ರದ ಜಿಲ್ಲಾ ಯುವ ಸಮನ್ವಯಾಧಿಕಾರಿ ಎನ್ ಸುಹಾಸ್, ಸಾಹಿತ್ಯ ಮತ್ತು ಸಂಸ್ಕೃತಿ ಜೀವನದ ಒಂದು ಭಾಗವಾಗಿದೆ, ಜಾನಪದ ಕಲೆಗಳನ್ನು ಸಂರಕ್ಷಿಸಲು ಯುವ ಜನತೆ ಮುಂದಾಗಬೇಕಿದೆ ಎಂದರು. ವೀರಗಾಸೆ, ದೊಡ್ಡ ಕುಣಿತ, ಕೋಲಾಟ, ಇವೆಲ್ಲ ಒಂದೊಂದು ಆದರ್ಶಗಳನ್ನ, ಜೀವನದ ಮೌಲ್ಯಗಳನ್ನ ವಿವಿಧತೆ ಎಲ್ಲಾ ಕಲೆಗಳನ್ನ ಉಳಿಸುವುದು, ಬೆಳೆಸುವುದು, ಸಂರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಬಿ ಧನಂಜಯ, ಇಂದಿನ ವಿದ್ಯಾರ್ಥಿಗಳು ಮುಂದಿನ ಸಂಸ್ಕೃತಿಯ ಕಟ್ಟಾಳುಗಳು, ಪ್ರತಿಯೊಬ್ಬರೂ ಸಾಂಸ್ಕೃತಿಕ ರಾಯಭಾರಿಗಳಾಗುವ ಅಗತ್ಯವಿದೆ ಎಂದರು. ಎಲ್ಲರಿಗೂ ಸಮೇತವಾಗಿ ನಾವು ಒಂದು ಉತ್ಸಾಹ ತುಂಬಬೇಕು ಅನ್ನೋ ಕಾರಣದಿಂದ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನೋಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದು ನಾಡು ನುಡಿ ಸಂಸ್ಕೃತಿಯನ್ನ ಪೋಷಣೆ ರಕ್ಷಣೆ ಬೆಳೆಸುವಂತಕ್ಕಂಥ ಇಲಾಖೆ. ವಿವಿಧ ಜಾನಪದ ಕಲಾತಂಡಗಳ ಪ್ರದರ್ಶನ ಪ್ರೇಕ್ಷಕರ ಮನಸೂರೆಗೊಳಿಸಿದವು.